ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟ ದೇವಾಲಯಗಳಲ್ಲಿ ಮುದ್ರಾ ಧಾರಣೆಗೆ ಅವಕಾಶ ಇಲ್ಲ. ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರ ಆದೇಶ. ಧಾರ್ಮಿಕ ದತ್ತಿ ಇಲಾಖೆ ಆದೇಶಕ್ಕೆ ಮಹತ್ವ ಸಂಪ್ರದಾಯ ಅನುಯಾಯಿಗಳಿಂದ ವಿರೋಧ ವ್ಯಕ್ತವಾಗಿದೆ. ಮುದ್ರಾ ಧಾರಣೆ ಮಾಡುವುದು, ಜಯಂತಿಗಳನ್ನು ಆಚರಿಸುವುದು ಇದನ್ನು ನಿಷೇಧಿಸಿರುವ ಇಲಾಖೆ ಕರಾವಳಿ ಭಾಗದ ದೇವಸ್ಥಾನಗಳಲ್ಲಿ ಈ ಆದೇಶದಿಂದ ಸಮಸ್ಯೆ ಉಂಟಾಗಿದೆ. ರಾಜ್ಯ ಧಾರ್ಮಿಕ ಪರಿಷತ್ತಿನ ತೀರ್ಮಾನದಂತೆ ಕೈಗೊಳ್ಳಲಾದ ಈ ಒಂದು ಕ್ರಮ ಕರಾವಳಿ ಭಾಗದ ದೇವಾಲಯಗಳಲ್ಲಿ ಮಹತ್ವದಿಂದ ಪೂಜೆ ನಡೆಯುತ್ತೆ, ಆಯಾ ದೇವಾಲಯಗಳಲ್ಲಿ ಚಾಲ್ತಿಯಲ್ಲಿರುವ ಪದ್ಧತಿ ಸಂಪ್ರದಾಯಗಳಿಗೆ ವಿರುದ್ಧ ಆಚರಣೆ ನಡೆಸುವಂತಿಲ್ಲ ಎಂದು ಆದೇಶ ಹೊರಡಿಸಿದೆ. ಸಂಪ್ರದಾಯವಾದಿಗಳಿಗೆ ಇದು ಬಹಳಷ್ಟು ಸಮಸ್ಯೆ ಉಂಟಾಗಿದೆ. ಈ ಬಗ್ಗೆ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಈ ಬಗ್ಗೆ ಮಹತ್ವ ತತ್ವ ಅನುಯಾಯಿಯಾಗಿರುವಂತಹ ವಾಸುದೇವ್ ಭಟ್, ಸರ್ಕಾರದ ಹೇಳಿಕೆ ಅಸಂಗತವಾಗಿದೆ, ಇಲಾಖೆಯ ಒಳಗಿನ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಹೀಗಾಗಿದೆ, ತ್ರಿಮತಸ್ಥ ಬ್ರಾಹ್ಮಣ ಪಂಗಡಗಳ ನಡುವೆ ಒಡಕು ಮೂಡುವ ಪಿತೂರಿ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಾಸ್ತವದಲ್ಲಿ ಮುಜರಾಯಿ ಇಲಾಖೆ ಹೊರಡಿಸಿರುವಂತಹ ಈ ಅಸಂಗತವಾದಂತಹ ಸುತ್ತೋಲೆಯನ್ನು ಗಮನಿಸಿದರೆ ಗೊತ್ತಾಗ್ತದೆ, ಇದರ ಬಗ್ಗೆ ಸರ್ಕಾರ ಸೂಕ್ಷ್ಮವಾದಂಥ ಒಂದು ಅವಲೋಕನವನ್ನು ಮಾಡಿಲ್ಲ. ಯಾರೋ ಕೆಲವರು ಹೇಳಿದ್ದಾರೆ ಅಂತ ಹೇಳುವ ಕಾರಣಕ್ಕೆ ಈ ಸುತ್ತೋಲೆಯನ್ನು ಹೊರಡಿಸುವ ಪ್ರಯತ್ನ ಆಗಿದೆ ಅಂತ ಹೇಳುವಂಥದ್ದು. ಇವತ್ತು ಅಲ್ಲಿ ಕೆಲವು ಜಯಂತಿ ಆಚರಣೆಗಳನ್ನು ಮುಜರಾಯಿ ವ್ಯಾಪ್ತಿಯ ದೇವಸ್ಥಾನಗಳಲ್ಲಿ ನಿಷೇಧ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಆಚಾರ್ಯತ್ರಯರು ವೇದವ್ಯಾಸರಂಥ ಋಷಿಮುನಿಗಳ ಮಾರ್ಗದರ್ಶನ ಮತ್ತು ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿಯೇ ನಮ್ಮ ದೇವಾಲಯಗಳ ವ್ಯವಸ್ಥೆಗಳು, ಆಗಮೋಕ್ತ ಪರಿಕಲ್ಪನೆಗಳೆಲ್ಲ ಇವತ್ತು ಶತಮಾನಗಳಿಂದ ನಡೆದುಕೊಂಡು ಬಂದಿರಬೇಕಾದ್ರೆ ಅವರ ಜಯಂತಿ ಆಚರಣೆಗಳನ್ನು ದೇವಸ್ಥಾನದ ವಠಾರದಲ್ಲಿ ಮಾಡುವಂಥದ್ದು ಹೆಚ್ಚು ಪ್ರಶಸ್ತವಾದಂಥದ್ದು. ಸರ್ಕಾರ ಬೇರೆ ಬೇರೆ ಸಮುದಾಯಗಳ ಮುಖಂಡರ ಜಯಂತಿಗಳನ್ನು ಬೇರೆ ಅನ್ಯ ದೃಷ್ಟಿಕೋನಗಳಿಂದ ಮಾಡಲಿಕ್ಕೆ ಅಥವಾ ಸರ್ಕಾರ ಮಾಡ್ಬೋದು, ಆದರೆ ದೇವಸ್ಥಾನಗಳ ಚಾವಡಿಯಲ್ಲಿ ಇಂಥ ಆದರಣೀಯರ ಪ್ರಾತಸ್ಮರಣೀಯರ ಜಯಂತಿ ಮಾಡಬೇಕಾಗಿರುವಂಥದ್ದು ಅದು ಹೆಚ್ಚು ಸ್ತುತ್ಯರ್ಹವಾದಂಥದ್ದು ಮತ್ತು ಸೂಕ್ತವಾದದ್ದು. ಅದೇ ರೀತಿ ಮುದ್ರಧಾರಣೆ ಕೂಡ ಇವತ್ತು ಮುದ್ರಧಾರಣೆಯನ್ನು ಅನುಕೂಲದ ದೃಷ್ಟಿಯಿಂದ ಎಲ್ಲಿ ಮಧ್ವ ಸಮುದಾಯದ ಭಕ್ತರು, ಆಸಕ್ತರು, ಶ್ರದ್ಧಾಳುಗಳು, ಅಪೇಕ್ಷಿತರು ಇದ್ದಾರೋ ಆ ಪ್ರದೇಶದ ಜನರಿಗೆ ಅನುಕೂಲ ಆಗುವಂತಹ ದೃಷ್ಟಿಯಲ್ಲಿ ಎಲ್ಲ ಮಠಾಧೀಶರು ಮುದ್ರಧಾರಣೆಯನ್ನು, ತಪ್ತಮುದ್ರಧಾರಣೆಯನ್ನು ಮಠಾಧೀಶರು ಮಾತ್ರ ಮಾಡುವಂಥ ವ್ಯವಸ್ಥೆ ಇದೆ. ಅದು ಮನೆಯಲ್ಲಿ ಮಾಡುವಂಥ ಕೆಲಸ ಅಲ್ಲ. ಮಠಗಳಲ್ಲಿ ಬರಲಿಕ್ಕೆ ದೂರದಲ್ಲಿರುವ ಭಕ್ತರಿಗೆ ಅನಾನುಕೂಲ ಆಗ್ತದೆ ಅಂತ ಹೇಳುವ ಕಾರಣಕ್ಕೆ ಆಯಾ ಪ್ರದೇಶಗಳಲ್ಲಿರ್ತಕ್ಕಂಥ ದೇವಸ್ಥಾನಗಳ ಚಾವಡಿಯಲ್ಲಿ ಇದನ್ನು ಬಳಸಿಕೊಂಡು ಅದರ ಆಸಕ್ತರಿಗೆ ಮತ್ತು ಶ್ರದ್ಧೆ ಇರುವವರಿಗೆ ಮಾತ್ರ ಯಾವುದೇ ಒತ್ತಾಯವೂ ಇಲ್ಲದೆ, ಯಾವುದೇ ಪರಾಕ್ರಮವೂ ಇಲ್ಲದೆ, ಯಾರನ್ನು ದಂಬಾಳಿಕೆಯೂ ಮಾಡದೆ. ಇದು ಭಕ್ತರ ಅನುಕೂಲಕ್ಕೆ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಈ ಬಗ್ಗೆ ಯಾರು ದೂರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಮುದ್ರಾಧಾರಣೆ ನಡೆಸುವುದರಿಂದ ದೇವಾಲಯದ ಪದ್ಧತಿಯ ಮೇಲೆ ಯಾವುದೇ ಸವಾರಿ ನಡೆಯೋದಿಲ್ಲ ಅಂತ ಹೇಳಿದರು. ಇನ್ನು ಈ ಬಗ್ಗೆ ಶಾಸಕ ರಘುಪತಿ ಭಟ್ ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ಸುತ್ತೋಲೆಯನ್ನು ತಕ್ಷಣ ವಾಪಸ್ ಪಡೆಯಬೇಕು, ಸನಾತನಿಯಾಗಿ ಇದು ನಮ್ಮ ಆಗ್ರಹ.